ಗುರುಜಿ, ತುಲಾರಾಶಿಯಿಂದ ತಿಳಿಸ್ಕೊಡ್ಬೇಕು. ಖಂಡಿತಮ್ಮ. ಇನ್ನ ತುಲಾರಾಶಿ, ತುಲಾರಾಶಿಯವರಿಗೆ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ತಕ್ಕಂಥ ದಿನ. ಮನಸ್ಸಲ್ಲಿ ಇರತಕ್ಕಂತಹ ನೋವು ದುಃಖ ಇದನ್ನು ದೂರ ಮಾಡಿಕೊಂಡು, ನಿಮ್ಮೊಳಗಿರ್ತಕ್ಕಂಥ ನೋವನ್ನು ಮತ್ತೊಬ್ಬರಲ್ಲಿ ಹಂಚಿಕೊಂಡು, ಅದನ್ನು ಸಮಾಧಾನ ಪಡಿಸ್ಕೊಂಡು, ಅದರಲ್ಲಿ ಯಾವುದೇ ಕೆಲಸಗಳಾದರೆ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೊಳ್ಳುವಂತಹ ಒಂದು ವಿಶೇಷವಾದಂಥ ದಿನ. ತುಲಾರಾಶಿಯವರು ಇವತ್ತಿನ ದಿವಸ ಕೆಲವು ವಸ್ತುಗಳನ್ನು ಖರೀದಿ ಮಾಡಲಿಕ್ಕೋ, ಅಥವಾ ನೀವು ಮಾಡಬೇಕಾದ ಕೆಲಸಗಳಿಗೆ ಮತ್ತಷ್ಟು ಪ್ರಗತಿ ಕಾಣಲಿಕ್ಕೋ, ಅಥವಾ ಹೆಚ್ಚಿನ ಹಣಕಾಸಿನ ಸಂಪಾದನೆಗಾಗಿ, ಅಥವಾ ನಿಮ್ಮ ಉದ್ಯೋಗದಲ್ಲಿ ಮತ್ತಷ್ಟು ಅಭಿವೃದ್ಧಿಗಾಗಿ ನೀವು ಮಾಡ್ತಕ್ಕಂತಹ ಕೆಲಸಗಳಿಗೂ ಇವತ್ತಿನ ಕೆಲಸಕ್ಕೆ ಅಥವಾ ಇವತ್ತು ಮತ್ತೊಬ್ಬರ ಸಹಾಯವನ್ನು ತೆಗೆದುಕೊಳ್ತಕ್ಕಂಥ ದಿನವೂ ಹೌದು. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವರು ಇವತ್ತು ದುರುಕು ಸ್ವಭಾವದಿಂದ ನಿಮ್ಮ ತೀರ್ಮಾನದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿ ನಿಮ್ಮ ಪ್ರಾಂತ್ಯದಲ್ಲಿರ್ತಕ್ಕಂಥವರು ಅಥವಾ ನಿಮ್ಮ ಹಿರಿಯರು, ನಿಮ್ಮ ಬಂಧು ಬಳಗನೋ ಇಂಥವರಿಂದ ನಿಷ್ಠೂರಕ್ಕೊಳಗಾಗೋ ಸನ್ನಿವೇಶವೂ ಎದುರಾಗುತ್ತೆ. ಜೋಪಾನ ಏನೇ ಆದರೂ ಹಾಕುವ ಹೆಜ್ಜೆಯನ್ನು ಜೋಪಾನವಾಗಿ ಹಾಕ್ತಕ್ಕಂಥದ್ದು ಭಾಳಷ್ಟು ಸೂಕ್ತ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು, ರಾಶಿಫಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ತಕ್ಕಂಥ ದಿನ. ಮನಸ್ಸನ್ನು ಸಾಧ್ಯವಾದಷ್ಟು ಸಮಾಧಾನವಾಗಿ ಇಟ್ಕೊಂಡು, ಮಾಡಬೇಕಾದ ಕೆಲಸಗಳ ಕಡೆ ಹೆಚ್ಚು ಗಮನವನ್ನು ಕೊಟ್ಟು, ಯಾವುದೇ ವೃತ್ತಿ ಧರ್ಮದಲ್ಲಿರ್ತಕ್ಕಂಥವ್ರು ಯಾವುದೇ ಕೆಲಸ ಮಾಡಬೇಕಾದರೂ ಸ್ವಲ್ಪ ಸಮಾಧಾನ ಬೇಕು, ತೃಪ್ತಿಕರವಾದ ಬದುಕಿನ ಬಗ್ಗೆ ಯೋಚನೆ ಬೇಕು. ಏನೇ ಆದರೂ ವೃಶ್ಚಿಕ ರಾಶಿಯವರ ಮನಸ್ಸು ಚಂಚಲತೆ ಆದ್ದರಿಂದ ಯಾವಾಗ ಯಾವ ಕ್ಷಣ ಹೇಗೆಲ್ಲ ತೀರ್ಮಾನಗಳು ತೆಗೆದುಕೊಳ್ತಿರ್ತಾರೋ ಅದು ಅವರಿಗೆ ಸಂಬಂಧಪಟ್ಟಂಥ ವಿಚಾರವಾಗಿರುತ್ತೆ. ಆದರೆ ಒಂದಂತೂ ವಿಚಾರ, ಹಾಕುವ ಹೆಜ್ಜೆ ಆಲೋಚನೆ ಮಾಡಿ, ನಾವು ಇರಬೇಕಾದಂಥ ರೀತಿ ನೀತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳಿಲ್ಲ ಅಂದರೆ ಸಮಸ್ಯೆ ಎಂಬತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ ಆಗುತ್ತೆ. ಜೋಪಾನ, ಎಚ್ಚರ ಇರಲಿ, ಎಚ್ಚರದ ಹೆಜ್ಜೆ ನಿಮಗೆ ಬೇಕಾಗಿದೆ. ಇನ್ನು ಧನುರಾಶಿ, ಧನುರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಕಷ್ಟ ನೋಡ್ತಾ ಇದ್ದೀರಿ. ಮನಸ್ಸು ಸಮಂಜಸವಾಗಿ ಇಲ್ಲದಂತಹ ಪರಿಸ್ಥಿತಿಯಲ್ಲಿದ್ದೀರಿ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಸಮಂಜಸವಾಗಿ ಮಾಡೋಕ್ಕಾಗ್ದಿರಾ ಬಹಳ ನೋವು ಪಡ್ತಾ ಇದ್ದೀರಿ. ಸಾಕಷ್ಟು ಜನ ಹಿರಿಯರು ಇವತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈಗಾಗಲೇ ಕಳೆದ 4-5 ದಿನಗಳಿಂದ ಏನೊಂದು ಪ್ರಯತ್ನದಲ್ಲಿದ್ದೀರಿ, ಆ ಪ್ರಯತ್ನಗಳಲ್ಲಿ ಸಾಕಷ್ಟು ವಿಫಲತೆ ಕಾಣ್ತಾ ಇದ್ದೀರಿ. ಹಾಗೆ ನಿಮ್ಮ ಮಾತಿಗೊಂದು ಬೆಲೆ ಇಲ್ವೇನೋ, ಅಥವಾ ನಿಮ್ಮ ಪರಿಸರದಲ್ಲಿ ನಿಮ್ಮನ್ನು ಗೌರವಿಸ್ತಿಲ್ವೇನೋ, ಅಥವಾ ನಮ್ಮನ್ನು ಯಾರೊಬ್ಬರು ನೋಡಿದ್ರೂ ಸಹಿತ ಸಮಂಜಸವಾಗಿ ಗಮನಿಸ್ತಾ ಇಲ್ವೇನೋ ಅಂತಕ್ಕಂಥದ್ರ ಆ ಮನೋಭೀತಿ ಸಹಿತ ನಿಮ್ಮನ್ನು ಬಾಧಿಸ್ತಾ ಇದೆ. ಜೋಪಾನ, ಇವತ್ತು ನೀವು ಮಾಡಬೇಕಾದ್ದು ಗುರುಗಳ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಗುರುಗಳಿರ್ತಕ್ಕಂಥ ಆಸ್ಥಾನಕ್ಕೆ ಹೋಗಿ, ಅಥವಾ ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡಿ ನಂತರ ಒಂದು ಹೆಜ್ಜೆ ಮುಂದೆ ಇಡಿ. ಸಾಕಷ್ಟು ಲಾಭವನ್ನೇ ಕಾಣ್ತೀರಿ. ಇನ್ನು ಮಕರ ರಾಶಿ, ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಶನೇಶ್ವರನ ಅನುಗ್ರಹ ನಿಮಗಿದೆ. ಇವತ್ತು ನೀವು ಮಾಡತಕ್ಕಂತಹ ಪ್ರತಿಯೊಂದು ಕೆಲಸಗಳಲ್ಲೂ ಯಶಸ್ಸನ್ನು ಕಾಣ್ತೀರಿ. ಜೋಪಾನವಾದಂತಹ ನಡೆ ನಡೆದಾಗ ಅದರಿಂದ ಲಾಭವೇ ಸಾಕಷ್ಟು ಇರುತ್ತೆ. ಇವತ್ತು ನೀವು ಮಾಡತಕ್ಕಂತಹ ಕೆಲಸವನ್ನು, ಇವತ್ತು ಹಮ್ಮಿಕೊಳ್ತಕ್ಕಂತಹ ಯಾವುದೇ ನಿಮ್ಮ ವೃತ್ತಿಧರ್ಮದ ಅಭಿವೃದ್ಧಿ ಕಡೆ ನಿಮ್ಮ ಗಮನ ಇದ್ದರೂ ಸಹಿತ ಅದರ ಲಾಭ ಖಂಡಿತ ನಿಮಗಿದೆ. ಆದರೆ ಇವತ್ತು ಹನುಮನ ಆರಾಧನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ಳಿ. ಇನ್ನು ಕುಂಭರಾಶಿ, ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಬೇಕು. ದೂರಭಾರ ಪ್ರಯಾಣದ ಬಗ್ಗೆ ನಿಮ್ಮ ಚಿಂತನೆ ಇದೆ. ನಿಮ್ಮ ಮನಸ್ಥಿತಿ ಶಾಂತಿಯುತವಾಗಿ ಇಟ್ಕೊಂಡು ಮಾಡಬೇಕಾದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ, ಇವತ್ತು ನೀವು ಯಾವುದೇ ಒಂದು ವೃತ್ತಿ ಧರ್ಮದಲ್ಲಿರ್ತಕ್ಕಂಥವರಾದರೂ ನಿಮ್ಮ ಕೆಲಸ ಕಾರ್ಯಗಳ ಕಡೆ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಬೇಕಾದರೆ ನಿಮ್ಮ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ನಿಮ್ಮ ಮಾತಾಪಿತೃಗಳ ಆಶೀರ್ವಾದ ಖಂಡಿತ ಇವತ್ತು ಬಹಳ ಬೇಕಾಗಿದೆ. ಅದರ ಜೊತೆಗೆ ಇವತ್ತು ಒಂದಿಷ್ಟು ಸಿಹಿ ಪದಾರ್ಥಗಳನ್ನು ಮಕ್ಕಳಿಗೆ ಹಂಚೋದ್ರಿಂದಲೂ ಸಾಕಷ್ಟು ಕೆಲಸ ಕಾರ್ಯಗಳ ಕಡೆ ಲಾಭ ನೋಡ್ಬೋದು, ಮನಸ್ಸಿಗೆ ಶಾಂತಿಯನ್ನು ತಂದುಕೊಳ್ಬಹುದು. ಇನ್ನು ಕಡೆ ರಾಶಿ, ಮೀನರಾಶಿ, ಮೀನರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತಿನ ವೃತ್ತಿ ಧರ್ಮವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಕ್ಕಾಗಿ ಹೊಸ ಹೊಸ ಕೆಲಸಗಳ ಬಗ್ಗೆ ಚಿಂತನೆ ಮಾಡ್ತಿದ್ದೀರಿ. ಹಾಗೆ ಭೂಮಿನ ನಂಬಿ ಬದುಕ್ತಕ್ಕಂಥವ್ರು ರೈತರಾಗಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿರ್ಬೋದು, ಇವರಲ್ಲಿ ಸ್ವಲ್ಪ ಮಟ್ಟಿಗೆ ಆಲೋಚನೆ ಮಾಡಿ ಯಾವುದೇ ತೀರ್ಮಾನಕ್ಕೆ ಬರಬೇಕಾದರೂ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಅಂದರೆ ನಿಮ್ಮ ಮಾತೃ, ನಿಮ್ಮ ತಾಯಿಯ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಅವರ ಮಾರ್ಗದರ್ಶನದಂತೆ ನಡೀತಕ್ಕಂಥದ್ದು ಬಹಳ ಉತ್ತಮ. ದುಡುಕಿ ತೀರ್ಮಾನ ತಂದುಕೊಂಡು ಇನ್ನೊಬ್ಬರಿಗೆ ನೋವು ಕೊಟ್ಟು ನೀವು ನೋವು ಅನುಭವಿಸುವಂಥದ್ದು ಸಮಂಜಸವಲ್ಲ. ಹಾಗೆ ಇವತ್ತಿನ ದಿವಸ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಜೋಪಾನ, ಎಚ್ಚರ ಇರಲಿ. ಅದಕ್ಕಿಂತ ಹೆಚ್ಚಿನಾಗಿ ಕಂದು ಬಣ್ಣದ ಗೋವನ್ನು ಮುಟ್ಟಿ ನಮಸ್ಕಾರ ಮಾಡೋದ್ರಿಂದಲೂ ಸಾಕಷ್ಟು ಒಳಿತನ್ನು ಕಾಣ್ತೀರಿ, ಒಳ್ಳೆಯ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ರಾಶಿಫಲಗಳನ್ನು ಭಾಳಷ್ಟು ಸ್ಪೀಡಾಗಿ ಹೇಳಿದ್ದೀರಿ, ಕಾರಣ ಶನೇಶ್ವರನ ಆ ಮಹಾಯಾಗದ ದರ್ಶನವನ್ನು ಮಾಡೋಣ.